ದಯವಿರಲಿ ಕರುಣ ಕಟಾಕ್ಷ ಕರುಣಿಸು ದೇವಾ ಲಕ್ಷ್ಮೀ ರಮಣ ತೋರಿ ಕರುಣ ಲಕ್ಷ್ಮೀ ರಮಣ ತೋರಿ ಕರುಣ ಭಕ್ತರ ಸಲಹೋ ಶ್ರೀರಮಣ ಶ್ರೀರಮಣ ಕರುಣಿಸು ದೇವಾ ಓ ಮಾಧವ ಓ ಮಾಧವ ಓ ಮಾಧವ ಓ ಮಾಧವ. ಓ ರಾಜೇಂದ್ರ ತಮ್ಮನ್ನು ತಾವುದಾರನ್ನು ಕೇಳಿದೇವಾ ಮಾನವ ದೇವ ಶ್ರೀಮದ್ ವಿಶ್ವಂಬರದೋಳ್ ಸಂಭ್ರಮಿಪ ಅಂಬುಜಾಕ್ಷನ ಪಾದಾಂಬುಜಗಳನ್ನು ನಂಬಿದ ಕುಂಬಿನೀಶನ ಮುಂಭಾಗದೋಳ್ ನಿಂತು ಕರಾಂಬುಜಗಳನ್ನು ವಂದಿಸಿ ಸಂಭ್ರಮದಿಂದ ಮಾತನ್ನಾಡಿಸುವ ಮಾನವ ನೀನು ಧಾವನಲೈ ಬಟುರ್ಮುಕಟಮಣಿ ಧೀಮಣಿ ಸಾರಥಿ ಸಾರಥಿ ಎಂದು ಸರ್ವರು ಸಾರುತ್ತಿರುವರು ದೇವ ಹೇಳಬೇಕು ತಮ್ಮ ನಾಮಾಂಕಿತವ ಎಲ್ಲ ಸಾರಥಿ ರಾಜ ನಾವುದಾರೆಂದರೆ ತಾವುದಾರ ರಾಜ ಶ್ರೀಮತ್ಪರಾತ್ಮ ರಮಾಪತಿಯ ಸುಪ್ರೇಮದಿಂ ಸಾಮ ದಾನ ಭೇದ ದಂಡಂ ಚತುರೋಪಾಯಗಳಿಂದ ಭೂಮಿಯಂ ಪಾಲಿಪ ಸೋಮವಂಶ ಸಂಜಾತ ಕುಂತಿದೇವಿಯ ಗರ್ಭಾಪ್ತಿಗೆ ಚಂದ್ರಪ್ರಾಯನಾದ ಭೂಮಂಡಲವನ್ನು ಬೆಳಗಿಸುವಂತ ಮಾರ್ತಾಂಡ ನಂದನನ ದಂಡಧರನ ಮಂತ್ರೋದ್ಭವ ಧರ್ಮರಾಜನೆಂದು ತಿಳಿಯಲೇ ಸಾರಥಿ ಅತಿ ಜಾಗೃತಿ ನಿರ್ಮಲಾತ್ಮಕ ಧರ್ಮರಾಜನ ತಾವಾದರೆ ಇಂದು ಶೃಂಗಾರವಾದ ಬಂಗಾರ ಮಂಟಪಕ್ಕೆ ಬಂದ ಕಾರಾತ್ಯವಿನ ರಾಜ ರವಿಕೋಟಿ ತೇಜ. ಎಲ್ಲ ಸಾರಥಿ ರಾಜ ಈ ಸುಂದರವಾದ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದರೆ ಹೌದು ರಾಜ ದ್ರೋಣರು ಇಂದಿನ ಯುದ್ಧದೊಳು ಪದ್ಮವ್ಯೂಹವನ್ನು ರಚಿಸಿರುವರು. ಮದ್ಭುಜಬಲರಾದ ಭೀಮ ಸಾತಕಿ ಮತ್ತು ನೃಪಾಲರನ್ನು ಕೈಗೊಂದಿಸಿರುವರು. ಮುಂದಿನ ಗತಿ ಏನೆಂದು ಆಲೋಚನೆ ಮಾಡುವ ಕಾರಣ ಬರೋಣವಾಯಿತು ಕಂಡಿಯ ಸಾರಥಿ ತಿಳಿತಾ ನಾಂ ಬಂದ ಸಂಗತಿ ತಿಳಿದು ಮುಂದೆ ಸಂಗತಿ ಸಾರಥಿ ಹೇಳುವನು ಕೇಳು ಚೆನ್ನಾಗಿ ದೇವಾ ಚರಣೆ ನಾನು ಎಂದು ಬಾಳಲಿ ಚರಣೆ ನಾನು ಎಂದು ಬಾಳಲಿ ದಾರಿಯು ತೋರಾದನು ಮನದಲ್ಲಿ ದಾರಿಯು ತೋರಾದನು ಮನದಲ್ಲಿ ಚರಣೆ ನಾನು ಎಂದು ಬಾಳಲಿ. ಸಾರಥಿ ಚೆನ್ನಾಗಿ ಕೇಳು ರಾಜ ವಿಸ್ತಾರವಾಗಿ ಹೇಳು. ವ್ಯೂಹದ ಮರ್ಮವನರಿಯದೆ ಚಕ್ರವ್ಯೂಹದ ಮರ್ಮವನರಿಯದೆ ದುರವಾನೆ ಮಿಸಿ ಮೋಸ ಹೋದೆ. ಹೌದೇ ರಾಜ ಸಾರಥಿ ಚೆನ್ನಾಗಿ ಹೇಳು. ದುರವಾನೆ ಮಿಸಿ ಮೋಸ ಹೋದೆ ಹೊರೆಯನ್ನಾರಿಯೇ ನೀನು ದಯದಿ ಹೊರೆಯನ್ನಾರಿಯೇ ನೀನು ದಯದಿ ಚರಣೆ ನಾನು ಎಂದು ಬಾಳಲಿ ಚರಣೆ ನಾನು ಎಂದು ಬಾಳಲಿ ದಾರಿಯು ತೋರಾದನು ಮನದಲ್ಲಿ. ಸಾರಥಿ ಚೆನ್ನಾಗಿ ಕೇಳು ದೇವ ವಿಸ್ತಾರವಾಗಿ ಹೇಳು. ದಾರಿಯು ತೋರಾದನು ಮನದಲ್ಲಿ ಚರಣೆ ನಾನು ಎಂದು ಬಾಳಲಿ ಎಂದು ಬಾಳಲಿ ಎಂದು ಬಾಳಲಿ. ಎಲ್ಲ ಸಾರಥಿ ದೇವ ದ್ರೋಣರು ನಿರ್ಮಿಸಿದ ಚಕ್ರಬಿಂಬವನ್ನು ಭೇದಿಸುವಂತ ಚಕ್ರಧರ ಶಂಕರನಂದನನಾದ ಪಾರ್ಥನು ಮಿಕ್ಕಿ ಮೀರಿದ ಸಮಸಪ್ತಕರೊಡನೆ ಕಾಳಗವನ್ನೆಸಗುವುದಕ್ಕೆ ಹೋಗಿಹನು. ಹೌದೇನು ರಾಜ ಎಲ್ಲ ಸಾರಥಿ ಭೂಪತಿ ಇತ್ತ ಕಡುಗಲಿಗಳಾದ ಷಡುರತರು ದಳದೊಡೆಯನ ಮಾತಿನಂತೆ ನಮ್ಮ ಪರಬಲವನ್ನು ಕಡಿದುರುಳಿಸಿರುವರು.
ಕುಟಿಲ ಮತಿಯುತನಾದ ನಕುಲ ಸಹ ದೇವಾದಿ ದೃಪದಾದಿ ನಾಯಕರನ್ನು ಕಂಗೆಡಿಸಿರುವರು. ಹಾ, ಎಲ್ಲ ಸಾರಥಿ, ರಾಜ ಭೂಮಿಯನ್ನು ಬಗೆಯುವ ಭೀಮ, ಸಾತಕಿ, ದುಷ್ಟದ್ಯುಮ್ನ ಮತ್ತು ನೃಪಾಲರೆಲ್ಲರನ್ನು ತತ್ತರ ಪಡುವಂತೆ ಮಾಡಿರುವರು. ಹಾ, ಎಲ್ಲ ಸಾರಥಿ, ದೇವ ದ್ರೋಣರು ನಿರ್ಮಿಸಿದ ಚಕ್ರಬಿಂಬವನ್ನರಿಯಬೇಕಾದರೆ ಅರಿಯಬೇಕಾದರೆ ಈ ಭೂಮಿಯೋಳು ಭೂಪಾಲಕರ ಪೈಕಿ ಹಾ, ಶ್ರೀರಾಮನು, ಶ್ರೀಕೃಷ್ಣನು, ಅಮಿತ ಬಲಶಾಲಿಯಾದ ಪಾರ್ಥನು, ಹಾ, ಈ ಮೂವರು ಮಾತ್ರ ಚಕ್ರಬಿಂಬ ಕೋಟೆಯಂಪಕ್ಕೂ ಹೊರಬರಬಲ್ಲರು. ಹಾ, ಆದರೆ ಅರ್ಜುನನ ಮಗನಾದ ಅಭಿಮನ್ಯನು ಚಕ್ರಬಿಂಬದೊಳಕ್ಕೆ ಹೋಗಬಲ್ಲನು, ತಿರುಗಿ ಬರಲರಿಯನು. ಅದೇ ತೆಕ್ಕೆ ದೇವ ಎಲ ಸಾರಥಿ, ಭೂಪತಿ ಚಕ್ರಬಿಂಬದ ಸೈನ್ಯವೆಲ್ಲ ದಿಕ್ಪಲಾಯನ ಮಾಡ್ಪದಕ್ಕೆ ಈ ನಾಲ್ವರಿಂದಲ್ಲದೆ ಮಿಕ್ಕವರಾರಿಗೂ ಗೋಚರವಾಗಲರಿಯದು. ಹಾ, ಕೌರವೇಂದ್ರನೋಳು ಬಂಧುರರ ಕಾಳಗವನ್ನು ನೇಮಿಸಿಕೊಂಡಿದ್ದಕ್ಕೆ ನಾನು ಮಂದಭಾಗ್ಯನಾದೆನು. ಹಾ, ಇಂದಿರೀಶನಾದ ಅರವಿಂದನಾಭನು ಇಂದಿಗೆ ಮುನಿದನು. ಮುಂದಿನ ಗತಿ ಏನು ಮಾಡಲಿ ಸೂತ ಸುಗುಣ ಪ್ರಖ್ಯಾತ. ಶಭಾಷ್! ಹೌದಮ್ಮ, ಹೌದಮ್ಮ. ಶಭಾಷ್! ಹೌದಮ್ಮ, ಹೌದಮ್ಮ. ಭಾಗ್ಯದರಿಯೇ, ದೇವ ಸುಪ್ರಸಪ್ರದೊಳಗೆ ಪ್ರಾಗಿಸುವ ತಡಿತ್ವಾಗಿ ಪ್ರಭಾ ಖಂಡಿತ ಮಹಾಸಮುದ್ಧತ್ಪತ್ರಿ ಕುಟುಂಬವಾದ ಸಭಾ ಮಧ್ಯಕ್ಕೆ ಮಹಾಂಗಿತನಾಗಿ ದಿಗ್ವಿಜಯಂ ಸಹಿತ ಮಹಾಭೀಕರಣ ಮುಂಭಾಗದೊಳಗೆ ನಿಂತು ಮಾತನಾಡಿಸುವ ಮಾಂಡವ ನೀನ ಕಾವಡರಾಗಿ ನರಡೆ ಓ ದೇವ, ನಾವು ದಾರಂದರೆ ಉಪ್ಪಿಟ್ಟಮ್ಮ ಊರಿನಲ್ಲಿ, ಕೇಸರಬಾತಮ್ಮ ಕ್ಷೇತ್ರದಲ್ಲಿ, ಜಿಲ್ಲೆಯೆಂಬ ಜಿಲ್ಲೆಯಲ್ಲಿ, ನಾನಟಮ್ಮ ನಗರದಲ್ಲಿ, ಪುರಿ ಎಂಬ ಪುಟ್ಟಣದಲ್ಲಿ, ರಕ್ತ ರಾತ್ರಿ ಎಂಬ ನಾಟಕದಲ್ಲಿ, ಕುರುಕ್ಷೇತ್ರ ಎಂಬ ಯುದ್ಧದಲ್ಲಿ, ಸಾರಥಿ ಅನ್ನವರಲ್ಲಿ ದೇವ ಹೇಳಬೇಕಂತಮ್ಮ ನಮ್ಮ ಅಂಕಿತವಿಲ್ಲಿ. ಸಾರಥಿ ನಮ್ಮ ನಾಮಾಂಕಿತವೇನೆಂದು ಬೆಸಗೊಳಿದೆಯಾ? ಹೌದು ರಾಜ. ದಿಗ್ಧರಣಿಯೊಳ ಅತುಗ್ರತರದಿ ಉತ್ಕಡಿಸಿ ಬರುವ ವೃದ್ಧರಣಿಯಂಗಣ ತೇರ್ಗಡಿದ ಮುಕುಟಾಕ್ರಮಂ ತಕ್ಕಿಸುವ ದುರ್ಗುಣ ದುರ್ಯೋಧನ ಬಲವೆಲ್ಲ ನಿರ್ಗಣಕ್ಕೆ ಮಾಡುವ ಖಂಡವೀರ ಸಾರಥಿ ಕಾರ್ಕಾಲಗಳ ದಗ್ಧಗಲ್ಲೆನ್ನುವ ಕೋಲ್ಮಿಂಚಿನಂತೆ ಒಳೆಯುವ ಎಣ್ಣೆಯ ಕರವಾಳವನ್ನು ಬಿಡಿದು ಛಲ್ಪಿಸುವಲ್ಲಿ ಭಯಂಕರ ಸಾರಥಿ ಮುಟಿಗೆನ್ನುವ ಖಡರೋಸದಿಂದ ಕಡಿಗಣ್ಣಿಗೆ ಸಿಡಿಬಾಗಿ ತೀರ್ಛಲ್ಯವಾಗಿ ಬಂದಿತು. ಆ ಸಾರಥಿ ಇದು ಹೊಲ್ಲದ ಉಡರಾಜನ ಗಡನವು ಪಡ ಬೀದಳಕ್ಕೆ ಉದುರಿತು. ಕಮಲಾತನನ ಬೆಚ್ಚಿದ ಬ್ರಹ್ಮಾಂಡದ ಬೆಸೆಯು ಶ್ರೀ ಜಗನ್ಮಂಡಲದೊಳ ಗಟ್ಟು ಗಲಿ ಎನಿಸಿದ ನೋಡು ಪಾಂಡವನ ಮೋಹದ ಸುಕುಮಾರ ಸುಭದ್ರ ಅಮ್ಮನವರ ಗರ್ಭಾಪ್ತಿಗೆ ಸುಧಾಕರ ಮೂರು ಲೋಕದಳ ಮೀರಿದ ಸೂರನೆಂದು ಧೀರೋತ್ತಮರ ಕರವನೆತ್ತಿ ಸಾರುವ ವೀರ ಅಭಿಮಾನ್ಯವೆನೆಂದು ಜಯ ಬೀರಿಗನ್ನು ಬಡಿಸುವಂತವನಾಗು ಸಾರಥಿ ಎಂಬುವ ಜಾಣ ಎನ್ನ ಕರೆದವ ಮೆರೆಯುವ ಬಾಣ ಕ್ಷಣ ತಾವಾದರಿಂದ ಶೃಂಗಾರವಾದ ಬಂಗಾರ ಮಂಟಪಕ್ಕೆ ಬಂದ ಕಾರತ್ಯವಿನ ದೇವ ದಿವ್ಯಕೋಟಿ ಪ್ರಭಾವ ಎಲ್ಲ ಈ ಸಾರಥಿ ಹೌದಿ ಕರ ಪತ್ತದೊಳು ಧನುರ್ಧಾರಿಯಾಗಿ ರೌದ್ರ ಬಂದ ಬಗೆಗೆಂದು
ಉತ್ತರಿಸಿಕೆ ಇದೆಯಾ? ಹೌದು ದೇವ. ಆ ಸಾರಥಿ ಭೂಪತಿ ಕುಟಿಲ ಕುರುಪನ ಪಟಲದೊಳಗೆ ಸೇನಾಧ್ಯಕ್ಷರಾದ ಕಟುತಾಚಾರ್ಯರೆಂಬ ದ್ರೋಣರು ಶಕಟ ಯುಗವಂ ಪ್ರಕಟಿಸಿರುವಂತೆ ಸಾರಥಿ ಭೂಪತಿ ನೀತಿ ಲಾಕ್ಷರೊಡನೆ ಯುದ್ಧದ ನಟನೆಯನ್ನು ಮಾಡುವ ಭಟರು ನಾವು ನೆಮ್ಮಂತ ಅರೆ ಮುಕುಟವಂ ಅವನಿ ತಟಕ್ಕೆ ಕಡಹುವ ಪಟುತರ ಪಾಶುಪತಾಸ್ತ್ರವಂ ಪಡೆದ ಜನಕನಾದ ಕಿರೀಟಿಯೋ ಸಮಸಪ್ತಕರೆಂಬ ಮುಕುಟವರ್ಧನೊಡನೆ ಸಮರಂಗಕ್ಕೆ ಗೈದಿಗಳಂತೆ ಸಾರಥಿ ಭೂಪತಿ ಮುಷ್ಟಿ ಯುದ್ಧದಿ ಕೀಚಕಾತಿಗಳಂ ನಷ್ಟಗೈದ ಗುರುಥರದ ಶ್ರೇಷ್ಠ ನಿಮ ಭೀಮ ಸಾಧಕಿ ದುಷ್ಟತ್ಯಮ್ಮ ಮೊದಲಾದವರು ದ್ರೋಣರು ನಿರ್ಮಿಸಿರುವ ಚಕ್ರಬಿಂಬದ ಕೋಟೆಗೆ ವೇದವನ್ನರಿಯದೆ ಹಿಂದಿನ ಅವಧಿ ಮಹಾ ಕಷ್ಟಪಡುವಂತೆ ಸಾರಥಿ ಭೂಪತಿ ಶ್ರೇಷ್ಠಪನಾದ ಯುಧಿಷ್ಠರನು ನಮ್ಮ ಫಲವೆಲ್ಲ ನಷ್ಟವಾಗಿ ತಂದು ಮನದಳು ಉತ್ಕೃಷ್ಟತರ ಚಿಂತಾತುರನಾಗಿಗಳೆಂದೇ ಕಡವಿಲ್ಲದ ಧರ್ಮ ಜನಪಾದ ಜಗಜಂಗಳಿಗೆ ವಂದಿಸುವುದಗನೆಂದು ಗೆಡಬೆಡರಗಳನ್ನು ನೇಮವನ್ನು ಪಡೆದುಕೊಂಡು ಪಡವೀಪತಿಯಾದ ಗುರುಪಡಿಗನ್ನು ಮನವೊಳಗೆ ಬೇಕೆಂದು ಕಳ ತವಕದಿಂದ ಬರುವನವಾಯಿತು ಕಂಡೆಯ ಸಾರಥಿ ತಿಳಿಯಿತೇ ನಾನು ಬಂದ ಸಂಗತಿ ನಮ್ಮ ದೊಡ್ಡಪ್ಪನಾದ ಧರ್ಮರಾಯನಂ ತೋರಜಾಪತಿ ತಮ್ಮ ಮುಂಭಾಗದಲ್ಲಿ ನೋಡು ಭೂಪತಿ. ಅದು ಬನ್ನಿ ನಿಮ್ಮ ಪಾದ ಪದ್ಮಗಳಿಗೆ ವಂದನ ಕಂದನ ವಿಜ್ಞಾಪನೆಯನ್ನು ಆಲಿಸಿ ದೀರ್ಘಾಯುಷ್ಯ ಮತ್ತು ಮೇಲಕ್ಕೇಳುವ ಅಭಿಮನ್ಯು ಅಹೋ ಧರ್ಮ ಪ್ರಭಾವರ್ಧನೆಯೇ ಬಾಲಕನೇ, ಮರ್ಮಜ್ಞನಾದ ದ್ರೋಣರು ನಿರ್ಮಿಸಿರುವ ಚಕ್ರಬಿಂಬದ ಕೋಟೆಗಳು ತೂರಿ ಮಾರುಮೆರೆದ ನಿಂತ ವೈರಿಗಳ ಶಿರಗಳನ್ನು ಈ ತರಹತಳಕ್ಕೆ ಗಿಳಿಸಿ ಬರುವನಿಗನ್ನ ಧೈರ್ಯವನ್ನು ನೋಡುವೆಗಳೇ ಒಪ್ಪಯ್ಯ ಕಂದನೆ, ಕೌರವರ ಬಲಕ್ಕೆ ಕಾಲ ಭೈರವನ್ನು ಗೆಣಿಸಬೇಕೆಂದು ತೂರಿದು ಬಲಸ್ಥಾನಕ್ಕೆ ನಿಂತಿರುವೆನು ಅಪ್ಪಯ್ಯ ಕಂದ, ಚಿಂತೆಯನ್ನಳಿದು ಸಂತೋಷದಿಂದ ಜಯವಂತನಾಗಿ ಬಾ ಎಂದು ನಿಯಮವನ್ನು ತರೇ ನೇಮವನ್ನು ಕೊಡಲಾಗದು ಪುತ್ರ. ಭೂಮಂಡಲದ ದಿಗ್ಭಂಡಲವನ್ನು ಬಿರುದು ಬರುವ ಜನಕಾತಿ ಶರತ್ಕಾಲದೋಳ್ ಚಂದ್ರನಂತಪ್ಪುವ ಕಂದ, ಅಪ್ಪಯ್ಯ ನಿನ್ನ ಪೌರುಷದ ನುಡಿ ಕೇಳಿ ಎನಗಾಯಿತು ಮನದಾನಂದ. ಹೌದೇ ಜನಕ ಕಂದನೆ, ಅಪ್ಪಯ್ಯನೇ ವಸುದಿಯೋಳು ಅಸಮ ಬಲಶಾಲಿಗಳಾದ ದ್ರೋಣಾದಿಗಳೊಡನೆ ಕಾಳಗವನ್ನೆಸಗುವುದಕ್ಕೆ ಪಶುಪತಿಗಳಿಗಾದರೂ ಅಸದಳವಾಗಿ ತೋರುವುದು. ನನಗೆ ಚಿಂತೆ ಇಲ್ಲ ಅಪ್ಪಯ್ಯ. ಕಂದನೆ, ಅಪ್ಪಯ್ಯನೇ ಎಳೆ ಬಿಸಿಲಿನಂತೊಪ್ಪುವ ನಿನ್ನಂತ ಶಿಶುವನ್ನು ಸಮರಕ್ಕೆ ಕಳಿಸಿಕೊಡುವುದು ಸರ್ವತಾ ಎನ್ನಿಂದಾಗದು ಬಾಲ ಭವ್ಯ ಗುಣಶೀಲ. ಬಂಧುರ ಬಲಶಾಲಿಯಾದ ಸಿಂಹದ ಮರಿಗೂ ಸಣ್ಣದಾದರ ಮಂದ ಗಮನವಾದ ಗದದ ಕುಂಭಸ್ಥಳ ಮಂಗೇದಿಸಿ ಸರ್ರನ್ನು ಕುಡಿಗದ ಬಿಡಬಲ್ಲದೆ ಅಪ್ಪಯ್ಯ. ಕಂದನೆ, ಜನಕ ಬಾಲಕ, ಹಿಂದಕ್ಕೆ ಅರವಿಂದ ಲೋಚನನಾದ ಮುಕ್ಕುಂದನು ಕಂದನಾಗಿರುವ ಕಾಲದಳು ಪೂತಿನಿ ಮೊದಲಾದ ಕಸರ ಬೃಂದವನ್ನು ಕೊಂದು ಬಿಡಬಲ್ಲವೇ ಅಪ್ಪಯ್ಯ. ಕಂದನೆ, ಮಂದಮತಿ ಕೌರವನ ಬಲ ಬೃಂದದಲ್ಲಿರುವ ದ್ರೋಣಾದಿಗಳೆಂಬ ಪುಣ್ಯಗಳ ಸೆದೆ ಬಡಿದು ಬರುವುದು ಎನ್ನುಕೊಂಡು ಅತಿಶಯವೇ ತಪ್ಪದೆಯನ್ನು ಗೊಪ್ಪಿ ಅಪ್ಪನಿಗನ್ನು ಥರೇ ಸರ್ವತಾ ನಿನಗೆ ನೇಮವನ್ನು ಕೊಡಲಾಗದು ಪುತ್ರ. ಕುರುಬಲಕ್ಕೆ ಕುಪ್ಪಳಿಸಿ ತಪ್ಪದಿರದರ ಮುಖಕ್ಕೆ ಕಪ್ಪವನ್ನರಿಸಿ ಬರುವವರಿಗೂ ಗೆಲುವು ಸಿಟ್ಟುವಂತ ಶಾಂತಲಾವರಿಗೆದು ಸಂಗ್ರಾಮಕ್ಕೆ ಮುಂಗಾರಿಗೆ ಮಿಂಚಿನಂತೆ ರಥ ಮಡಲಿ ದುರ್ಯೋಧನಾದಿಗಳಿಗೆ ಭಂಗ ತರದಿದ್ದರೆ ಶೃಂಗಾರವಾಗಿ ಮೆರುಗುವ ಎಣ್ಣೆಗೆ ತಕ್ಕೆ ಈ ವಿಜಯ ತೊಳಗಳು ಬಲಬಲವನ್ನೆಲ್ಲ ಕಲಿಕೆ ಬರವನೆಂದು ಉಲಿಕಿದ ನುಡಿ ನುಡಿಸದೆಯಾದರೆ ಎನ್ನ ನಾಲಿಗೆಯನ್ನು ಗಿಡದು ಸರ್ರಣಿಸಿದ ದ್ರೌಪದಿಯಲ್ಲ ಸುಯೋಧನ ಸುಂದರಿಗೆ ನಾನೇ ಅಧಿಕ ಶೂಲ. ಶುಭಕರ ಕೃಪಾಕರ ಶ್ರೀಕರ ಶುಭಕರ ಕೃಪಾಕರ
ಅರಿತವರೊಡೆಯ ಮರೆತರೆ ಭೂಮಿಯ ಅರಿತವರೊಡೆಯ ಮರೆತರೆ ಭೂಮಿಯ ಆಲಿಸಿ ಪಾಲಿಸಿ ಪಾವನಗೊಳಿಸುವ ಶ್ರೀಕರ ಶುಭಕರ ಕೃಪಾಕರ ಎಲ್ಲರೊಳು ನೀನಿದ್ದು ಎಲ್ಲವ ನೀ ತಿಳಿದು ಎಲ್ಲರೊಳು ನೀನಿದ್ದು ಎಲ್ಲವ ನೀ ತಿಳಿದು ಎಲ್ಲ ಬಲ್ಲವ ಇರುವಾಗ ಎಲ್ಲ ಬಲ್ಲವ ನೀನೇ ಬಲ್ಲಿದ ಎಲ್ಲ ಬಲ್ಲವ ಎಲ್ಲ ಬಲ್ಲವ ನೀನೇ ಬಲ್ಲಿದ ಪವದೂರ ಮಾಡು ಹೇ ಪವಹರನೇ ಪವದೂರ ಮಾಡು ಹೇ ಪವಹರನೇ ಶ್ರೀಕರ ಶುಭಕರ ಕೃಪಾಕರ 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 ಇನ್ನೊಂದು 20 ನಿಮಿಷ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಅಗಲಾಡಿಸಿಲ್ಲ ಹಿಂಗೆ ಹಿಡ್ಕ ಒಂದೇ ಕೈಲಿ ನಮೋ ನಮೋ ಜನನಿ ಸೌಖ್ಯಪ್ರದಾಯ ದೀರ್ಘಾಯುಸ್ಸು ಮಸ್ತು ಕುಮಾರ ಮೇಲೆ ಕೇಳು ಕಂದನಾದ ಅಭಿಮನ್ಯು ನೀನು ಹೋಗುವ ಪಯಣವೆಲ್ಲಿಗೆ ಪುತ್ರ ನಾನು ಹೋಗುವ ಪಯಣಗೊಚ್ಚಿನಿ ಏತಕ್ಕೆ ಬೇಕು ಮಾತೆ ಕುಮಾರ ಅಮ್ಮಯ್ಯ ಹೇಳುವೆನು ಕೇಳು ವಿಸ್ತಾರವಾಗಿ ಹೇಳು ಅಮ್ಮಯ್ಯ ಕುಮಾರ ಕಾಳಗದ ಭೀಕರ ಬೇಳುವೆ ವಿಸ್ತಾರ ಕುವರ ಕಂದನಾದ ಅಭಿಮನ್ಯು ಚೆನ್ನಾಗಿ ಕೇಳು ಕಂದ ಕಂಡು ಗಾಲಿ ರಾಣ ಮಂಡಲದೊಳು ಕಂಡವ ಆ ಕಂಡವ ಬಹು ಮುಂಡವು ಕಂದ ಚೆನ್ನಾಗಿ ಕೇಳು ಪುತ್ರ ಕಂಡು ಪಾಯವಾನು ಮಾಡುವಾನೆ ಕೇಳೈ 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 ಕುವರ ಎನ್ನ ಮನ ಅರುಷಂಬುದಿಯಾದ ಅಭಿಮನ್ಯು ವರ್ಷ 14ರಲ್ಲಿ ದುರಾಂಗಣದ ಆಪೇಕ್ಷೆ ನಿನಗೇತಕ್ಕೆ ನಾನೇ ದುರ ಹೇಳಿ ಪುತ್ರನೇ ಹೇಗೆ ಮಾತೆ ಭೀಕರವಾದ ರಣಭೂಮಿಯನ್ನು ನೋಡಿ ಭಯಭ್ರಾಂತನಾದಿ ಹ ಪುತ್ರ ಅಮ್ಮಯ್ಯ ಸರ್ವತ ಯುದ್ಧಕ್ಕೆ ಹೋಗಬೇಡ ಪುತ್ರ ಕೋಮಲಗಾತ್ರ
ಅಗೋ ನೀತಿ ಮತಿಹುತಳಾದ ಮಾತೆ ಕಂದ ಆತುರದಿಂದ ರಥ ಮಡರಿ ಅಗಿತ ಬಲವನ್ನು ಗತಿಸಿ ಭೂತಳದೊಳಗೀತ ಎಂತರುವ ಪಾರ್ಥನ ಪುತ್ರಗೆ ಇಂಥ ರಣಭೀತಿಯನ್ನು ಬೇಡಬಹುದೇ ಅಮ್ಮಯ್ಯ? ಭೂತಗಳೊಡನೆ ಮಾತನಾಡುವ ಧಾತಗೆಗಿಂತ ಭೂಟಾಟಿಕೆಗೆ ಮಾಡುವ ಕೋತಿಗಳನ್ನು ಪಿಡಿದು ಮರದೊಳಗೆ ದಾಟುವಂತೆ ಕಟ್ಟುವ ಭೀತಿನ ಮುಂದಿಗೆ ಮಾತನಾಡಿದಿ ಜನನಿ. ಕಂದ ಕಡು ಬರದಿ ಕರಜಟಕದಳು ಕಾರ್ಮುಕವನ್ನು ಪಿಡಿದು ಹೊರಡುವ ಕಡುಗಲಿಯನ್ನು ತಡೆಯಬಹುದೇ? ಹಿಡಿದ ಛಲವನ್ನು ಗೆಲಿದು ಜಯಸಿರಿಗೊಳಗೆ ನಾಗೆಂದು ಆಶೀರ್ವಾದವನ್ನು ಮಾಡು. ಇದರಿಂದ ನನ್ನನ್ನು ತಡೆಯಲಾರದು. ಗಡ ಎಂದು ಸಿಡಿಲೆರಗದಂತೆ ಕುಡಿಗಿಸಿ ದಡಮತಿಯ ಕುರುಪಡಿಗನ್ನು ತಿಳಿವಾದೆ ನಿಯಮವನ್ನು ಪಡೆದು ಜಾಗೃತಿ. ಕಂದನಾದ ಅಭಿಮನ್ಯು, ನೀನಿನ್ನು ಚಿಕ್ಕವನಲ್ಲವೇ? ನಾನು ಚಿಕ್ಕವನಾದರೆ ಎನ್ನ ಕರದಲ್ಲಿ ಮೆರೆಯುವ ಕೋದಂಡಕ್ಕೆ ಚಿಕ್ಕತನವಿರುವುದೇ ಅಮ್ಮಯ್ಯ? ವೀರ, ದ್ರೋಣ, ಕರ್ಣ ಮೊದಲಾದ ವೀರರು ಅಲ್ಲಿ ಇರುವರು. ಕಂದ, ಅಮ್ಮಯ್ಯ, ಯುದ್ಧವೆಂದರೆ ಸಾಮಾನ್ಯವೆಂದು ತಿಳಿದಿರುವೆಯಾ? ನಾನೇನು ಸಾಮಾನ್ಯದವನೆಂದು ತಿಳಿದುಕೊಂಡಿರುವೆಯಾ? ಚಕ್ರ ಬಿಂಬವನ್ನು ಭೇದಿಸುವುದು ನಿನ್ನಿಂದಾಗುವುದೇ? ನಾನೇ ದುರ ಹೇಳಿ ಪುತ್ರನಿಲ್ಲ ಮಾತೆ. ಕಂದ, ಅಮ್ಮಯ್ಯ, ಹೇಳುವಿನ ಕೇಳೋ. ವಿಸ್ತಾರವಾಗಿ ಹೇಳು. ಬೇಡ ಇಂಥ ಗುಣ ಮಾಡ ಕೇಡು ಬರುವುದು ಸಹಜ. ಈ ಎತ್ತ ತಾಯಿಯ ಮಾತನ್ನು ಕೇಳಿ ಸರ್ವತಾ ಯುದ್ಧಕ್ಕೆ ಹೋಗಬೇಡ ಕಂದ. ನಾನು ಎಷ್ಟು ಮಾತ್ರಕ್ಕೆ ಹೋಗುವುದು ಬಿಡುವುದಿಲ್ಲ ಮಾತೆ. ಬೇಡ ಮಗನೇ. ಬಂದವರ ದಾವದಾರನ್ನು ಕೇಳಿದ ರಾಜ ರವಿಕೋಟೇಜ ಸಂಭ್ರಮವನ್ನು ಧಿಕ್ಕರಿಸಿದವ ಸಂಭ್ರಮದಿಂದ ವಿಡಂಬಿಸುವ ಮಕ್ಕಳ ಕುಂಭಾಂತರ ವಂಗ್ಯತ್ತಂಬರಕ್ಕೆ ಬಲವಾಗಿದೆಯೋ ಮುಂಭಾಗದಲ್ಲಿ ನಿಂತು ಮಾತನ್ನಾಡಿಸುವ ಮಾನವ ನೀಡಿದಾವಳಿ ನರಳಿಯೇ ಸರಿಯಿಂದ ಓಹೋ ದೇವ ನಾವು ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಸುಳ್ಳಿಗಾರಿಗೆ ಭೇದವಿಲ್ಲ, ಗುಡ್ಡಕ್ಕೆ ನೆರಳಿಲ್ಲ, ಆಕಾಶಕ್ಕೆ ಕಂಬವಿಲ್ಲ, ದೀಪಕ್ಕೆ ಕುಲವಿಲ್ಲ, ಕಾಮಕ್ಕೆ ಕಣ್ಣೇ ಇಲ್ಲ. ಅಷ್ಟರೊಳಗೆ ನಿಂತುಕೊಂಡ ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ಮಗಳ ಸಾರಥಿ ನಾನಲ್ಲವೇ ದೇವ? ಹೇಳಬೇಕು ತಮ್ಮ ನಿಜನವಾಂಕಿತವ. ಎಲ್ಲ ಈ ಸಾರಥಿ ನಮ್ಮ ನಾಮಾಂಕಿತವೇನೆಂದು ಕೇಳಿದೆಯಾ? ಹೌದು ದೇವ. ಭೂಮಂಡಲದೊಳು ಮಂಡಲಿ ಮರಗಡೆಯಿಂದ ಕಪ್ಪವಂ ಕೈಗೊಂಡು ಚಂಡ
ಪ್ರಚಂಡ ಉರ್ದಂಡ ಭುಜಬಲ ತಂಡ ಮುಕ್ಕೊಂಡ ಹೊಂಡಲಿದ ಬರುವ ಹರಿಮಠರೆಂಬ ವೇಗ ಮಂಡಲಕ್ಕೆ ಭಾರತ ತಪ್ಪು ಮಹಾಪ್ರಚಂಡ ಸಾರಥಿ ಮಸ್ತಕ ಮಣಿಕರ್ಣಾದಿ ಶಸ್ತ್ರಾದಿ ತರೊಡನೆ ಶಿಕ್ಷೆಂದರಿಯುವ ಅಜಿತನವತಿ ಎಂಬ ಪ್ರಶಸ್ತಿಯಿಂದ ಪರಿಪಾಲಿಸುವ ತುತರಾಷ್ಟ್ರನ ವೀರ ಸಂಪೂತ ಸಂಜಾತ ಗೌರವೇಂದ್ರ ಮಹಾರಾಜನೆಂದು ದಂಡನ ಎಂದು ಜಯವೇರಿಯನ್ನು ವರ್ಷವಂತನಾಗು ಸಾರಥಿ ಅತಿ ಜಾಗೃತಿ ತಾವು ದುರ್ಯೋಧನ ಮಹಾರಾಜರಾಲೆಂದು ಶೃಂಗಾರವಾದ ಬಂಗಾರ ಮಂಟಪಕ್ಕೆ ಬಂದ ಕಾರಾತ್ಮನ ದೇವ ದಿವ್ಯಗೊಂಡು ಪ್ರಭಾವ ಸಾರಥಿ ಈ ಸುಂದರವಾದ ಸಭೆಂದ ಕಾರಣವೇನೆಂದು ತಿಳಿಯಾಯ್ ಹೌದು ರಾಜ ವಿಧಿಷ್ಠನನ್ನು ಸೆರೆಯಿಡುವುದಕ್ಕೆ ಮದ್ದುರ್ಗಳಾದ ದ್ರೋಣಾಚಾರ್ಯರು ಪದ್ಮವ್ಯೂಹವನ್ನು ರಚಿಸಿರುವಂತೆ ಕಾರಣ ಯುದ್ಧ ಪ್ರಸಂಗದ ವರ್ತಮಾನವನ್ನು ತಿಳಿಯಲುಗೋಸ್ಕರ ಬರಣವಾಯಿತು ಗಂಡಿಯ ಸಾರಥಿ ತಿಳಿಯುತ್ತೇನೆ ಅನ್ನುವಂಥ ಸಂಗತಿ